ಮೇನ್ ರೋಡ್ ಅಶ್ವಕ ಮನೆಯೆಲ್ಲ ತೋರಿಸಿ ಜಾಗ ಮಾಡ್ಕೊಡು ಮನೆ ಜಾಬ್ ಮಾಡ್ಕೊಂಡು ಏನು ಕಟ್ಟಿಸಿ ನಾನು ಈಚೆ ವರ್ಷ ನನ್ನ ಮಕ್ಕಳಿಗೆ ಐದು ಮಕ್ಕಳು ಕೈ ನೋಡಿದ್ರಲ್ಲ ಇವ್ರ ಮಾತ್ರ ಬಟ್ಟೆ ಗಿಟ್ಟೆ ಬೇಕು ಒಬ್ಬಕ್ಕೆ ಮಗಿದೆ ಐತ್ರಿ ಮನ್ಸಿಗೆ ಒಬ್ಬಕ್ಕೆ ನನ್ನ ಹಿಂಗೆ ಐತ್ರಿ ಏನು ಮಾಡಿ ಒಬ್ಬ ಮಗ ಮನ್ಯಾಗ ಅದಾರಿ ಕೈ ಬಿಡು ರಾಜು 119 ಸತ ಹೇಳ್ಬೇಕು ಮಕ್ಕಳಿಗೆಲ್ಲ ರೊಕ್ಕ ಹೋದ್ರ ಬರ್ತೈತೆ ಡಾಕ್ಯುಮೆಂಟ್ಸ್ ಅವೆಲ್ಲ ಪೂರ ಮನೆ ತನಕ ಹೋಗೇ ಬರ್ತಾರೆ ಪೇಪರ್ಸ್. ಇದೇನು ಮನಿ ಪ್ಲಾಟ್ ತಗೊಂಡಿದ್ರಿ ತಗೊಂಡ ಬಾಳ ವರ್ಷ ಆತ್ರಿ ಸರ್ ನಾವು ಈ 2ನೇ ಸಲ ನೀರ್ ಬಂದಿದ್ದೆ ಇದು 2ನೇ ಸಲ ನಾವು 13 ವರ್ಷ ಸಣ್ಣ ಮಕ್ಕಳು ನೋಡ್ರಿ ಎಲ್ಲಿರ್ಬೇಕು ಎಲ್ಲ ಕೊಡೋದು ಮಾತ್ರ ಹೆಂಗ್ ಮಾಡಿರ್ತಾರೆ ಮಾಡ್ಬೇಕು ಅಷ್ಟೇ ಬೇರೆ ಏನು ದಾರಿ ಇಲ್ಲ ಸರಿ ಬಿಡು ಮುಂದೆ ಸರ್ ರಾಜು ಏನಾಗೈತೆ ಮಣ್ಣಿನ ಸರ್ ಕಡೆ ಏನಾಗೈತೆ ಹೇಳಿ ಸಾಹೇಬ್ರಿಗೆ ಮನೆಯೊಳಗೆಲ್ಲ ನೀರು ಬಂದಿತ್ತು ಎಷ್ಟು ಸಾತಿಗೆ ನೀರು ಬಂದು ಒಂದು ವಾರ ಎಲ್ಲಿದ್ರಿ ನೀವೆಲ್ಲ ಎಲ್ಲ ಮನೆ ಸ್ವಚ್ಛ ಮಾಡ್ಕೊಂಡಿರಿ ವಸ್ತು ಇಲ್ಲೇ ಬಿದ್ದತ್ತನೆ ಬಾಡಿ ಗಿಡಿ ಬಿದ್ದತ್ತೆ ನೀರು ಒಳಗೆ ಬಂದು ಹೊರಗೆ ಹೋಗಿ ಎಲ್ಲಿದಾರ ನೋಡು ನಿಮ್ಮ ಮನೆಗೆ ಹೋಗಿ ಇಷ್ಟ ನೋಡ್ರಿ ನಮ್ದು ಚಂದ್ರಬಾಯಿ ಒಳಗೆ ಈ ಗಾಡಿ ಬರತೈತಿ ಇಲ್ಲಿ ಒಳಗೆ ಬರಲಿಲ್ಲ ಸಂಜೆ ಬರಕ್ಕಾಗಲ್ಲ ಗಾಡಿಯಲ್ಲಿ ಬೈದು ಕಪ್ ಕಡೆ ನಿನ್ನ ಅಕ್ಕಿ ಬೆಡ್ಶೀಟು ಕಂಬಳಿ ನಿಮ್ಗೆ ಅವಶ್ಯಕತೆ ಇರ್ತದೆ ಮಕ್ಳಿಗೆ ಎಲ್ಲರಿಗೂ ಏನ್ ಬೇಕೋ ಅದನ್ನ ಪ್ರಹ್ಲಾದ್ ಜೋಶಿ ಅವ್ರು ಬಂದು ಹಿಂಗ ಅರ್ಧ 1 ಅವರಲ್ಲಿ ಯಾರೋ ಮಾಡೋದು ಒಂದು ಬೈಕ್ ಹೋಗೈತ್ರಿ ಈ ಕೊಡಿ ತಾವು ಒಳ್ಳೆದಾನೆ ಆಮೇಲೆ ಬೇರೆ ಸಾಮಗ್ರಿಗಳೆಲ್ಲ ಕೊಟ್ಟು ಕಳಿಸ್ತೀವಿ ವಸ್ತುಗಳೆಲ್ಲ ದಯವಿಟ್ಟು ಒಳ್ಳೆದಾನೆ ಲೇಟ್ ಆಗ ಸರ್ ಒಳಗೆ ಬನ್ನಿ ರಾಜು ಇದು ಅರ್ಬಿ ಅಂತ ಅಕ್ಕಿ ಗಿರೀಶ್ ಬರಲಿಲ್ಲ ಬಂದಾನ ಸರ್ ನೀರು ಬಂದು ಒಳಗೆ ಹೋಗಿ ಮನೆ ಒಳಗೆ ಎಲ್ಲ ಏಕ ರೋಡಿಗೆ ಸರ್ವೆ ಹಚ್ಚಿರು ಎಲ್ಲ ಮನೆಗೂ ಅಷ್ಟು ನೀರು ಬಂದ ಇದೇನು ಸೋಮವಾರ ಎಲ್ಲ ನೀರಾಗ ಆಗಿ ಸರ್ವಿಸ್ ಎಲ್ಲ ಭಾಳ ಮಂದಿ ಸರ್ವಿಸ್ ದವಾಖಾನೆ ತೋರ್ಸ ಒಂದಿಷ್ಟ ಹೊತ್ಕೊಳಕ ಹಾಸಿಗೆ ನಿಖಿಲ್ ಇಲ್ಲಿ ಸ್ಪಾಟ್ನಲ್ಲಿ ತೊಗೊಂಡ್ಬೇಕಾ ಏನು ಗೊತ್ತನ ಏನೋ ನೋಡ್ರ ಅಂತ ಹೌದಲ್ಲ ಇದು ಅಣ್ಣ ಕಾಲಿಗೆ
ನೀನು ಫೋನ್ ಮಾಡಿದ್ರೆ ನಿಮ್ಗೆ ಅದಕ್ಕೆ ಹೊಳ್ಳಿ ಹೇಳ್ರಿ ಬರ್ರಿ ಇಲ್ಲಿ ಏನೇನಾಯ್ತು ಅಲ್ಲಿ ಅದಾರ 70 ಮಂದಿ ಅಲ್ಲೇ ಬಂದ್ಬಿಡ್ರಿ ಇಲ್ಲಿ ಬಂದಿಲ್ಲ ಅಲ್ಲಿ ಕೆಳಗೆ ಆ ತೆಗ್ ಪ್ರದೇಶದಾಗ ಸೈಡ್ನಾಗ ಬಂದ ಸರ್ ಹಳ್ಳದ ಜೊತೆ ಪ್ರಶ್ನೆ ಇದು ಐತಲ್ಲ ಸರ್ ಹಳ್ಳ ಫುಲ್ಲು ಮುಗಿಸ್ಬೇಡ ಬ್ರದರ್. ಕರೆಕ್ಟಾಗಿ ರಾಜೀನಾಮೆ ಪೂರ ಹಿಂಗೆ ತನ್ನ ಸೈಡ್ ಹಳ್ಳದ ಸೈಡ್ ಪೂರ ಬಂದ ಸರ್. ಮೇನ್ ರೋಡ್ ಅಪ್ ಟು ಈಗ ಅಲ್ಲಿ ಗುಡಿಲಿಂದ ಆಚೆ ಕಡೆಗೆ ಒಂದು ಮೊದಲನೇದಾಗಿ ಹುಬ್ಳಿಗೆ ಭೇಟಿ ಕೊಡ್ತಾ ಇದ್ದೀನಿ. ಹುಬ್ಳಿನಲ್ಲಿ ಕೆಲವೊಂದಷ್ಟು ನಿರಾಶ್ರಿತ ಕೇಂದ್ರಗಳಿಗೆ ಭೇಟಿ ಕೊಡಬೇಕು ಅಂತ ಈಗಾಗಲೇ ತೀರ್ಮಾನ ಮಾಡಿದ್ದೀವಿ. ನಾನು ನನ್ನ ಕಾರ್ಯಕರ್ತ ಬಂಧುಗಳು ಎಲ್ಲರೂ ಸೇರಿ ಒಂದಷ್ಟು ವಸ್ತುಗಳನ್ನ ತಗೊಂಡು ಬಂದಿದ್ದೀವಿ, ಸಾಮಗ್ರಿಗಳನ್ನ ತಗೊಂಡು ಬಂದಿದ್ದೀವಿ. ಇದೆಲ್ಲ ಅವ್ರಿಗೆ ಸರಿಯಾಗಿ ರೀಚ್ ಔಟ್ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಬಂದಿದ್ದೀವಿ. ಸೊ ಹಾಗಾಗಿ ರೀಚ್ ಔಟ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೀವಿ. ಹಾಂ, ಎಲ್ಲಣ್ಣ ಇಲ್ಲಿ ನಿರಾಶ್ರಿತರ ಕೇಂದ್ರಕ್ಕೆ ಒಂದು ಹಾಂ, ವಿದ್ಯಾನಗರ, ಉಣ್ಕಲ್ಲು, ಧಾರವಾಡ ಚೈತನ್ಯ ಕಲ್ಯಾಣ ಮಂಟಪ, ಚಿಕ್ಕೋಡಿ, ಯಾದಗಿರಿ, ನಾಳೆ ಬೆಳಗಾವಿ. ನಂತರ ಉತ್ತರ ಕರ್ನಾಟಕದಲ್ಲಿ ಈ ಥರ ಭೀಕರ ಪ್ರವಾಹ ಆಗಿದೆ, ಫ್ಲಡ್ ಆಗಿದೆ. ಇದ್ರ ಬಗ್ಗೆ ನೀವೇನು? ಅಲ್ಲ, ಇವತ್ತು ರಾಜ್ಯಕ್ಕೆ ಇದೊಂದು ರೀತಿ ದೊಡ್ಡ ಮಟ್ಟದ ಒಂದು ಹಾನಿಯಾಗಿದೆ, ನಷ್ಟ ಆಗಿದೆ. ಇದನ್ನು ಬಹುಶಃ ಇನ್ನೆಷ್ಟು ಸಮಯ ಬೇಕು ಇದನ್ನು ಸರಿಪಡಿಸಲಿಕ್ಕೆ. ಆದರೆ ಇವತ್ತು ನಿಜಕ್ಕೂ ಒಂದು ದೊಡ್ಡ ದುರಂತನ ಅಂತ ಹೇಳ್ಬೋದು. ಇವತ್ತು ನಮ್ಮ ಕಡೆಯಿಂದ ನಾವು ಒಬ್ಬೊಬ್ಬರು ಸೇರಿ, ಅಂದರೆ ಪ್ರತಿಯೊಬ್ಬ ಪ್ರಜೆನೂ ಸೇರಿ ಇವತ್ತು ಉತ್ತರ ಕರ್ನಾಟಕದ ಒಂದು ಜನತೆಯ ಸಂಕಷ್ಟದಲ್ಲಿ ಏನು ಸಿಕ್ಕಾಕ್ಕೊಂಡಿದ್ದಾರೆ. ನಾವೆಲ್ಲರೂ ಸೇರಿ ಇವತ್ತು ಇವರಿಗೆ ಸಹಾಯ ಮಾಡಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ನಿಮ್ಮ ಒಂದು ಮಾಧ್ಯಮದ ಮುಖಾಂತರ ನಾನು ಮನವಿ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಧಾರವಾಡ ಆದಮೇಲೆ ಬೆಳಗಾವಿಗೆ ಹೋಗ್ತೀವಿ, ಚಿಕ್ಕೋಡಿ, ಅದಾದ ನಂತರ ಬಾಗಲಕೋಟೆ, ಆಮೇಲೆ ಯಾದಗಿರಿ ನಾಳೆ. ಸರ್, ನಾನು ಹೇಳೋವಂಥದ್ದು ಸರಿಯಲ್ಲ, ಆದರೆ ನನ್ನ ಒಂದು ಸಂಭಾವನೆ ಏನು ಬಂದಿತ್ತು ನನ್ನ ಕುರುಕ್ಷೇತ್ರ ಚಿತ್ರದಲ್ಲಿ, ಸೊ ಅದನ್ನು ನಾನು ಉತ್ತರ ಕರ್ನಾಟಕದ ಜನತೆಗೆ ಈ ಒಂದು ಪರಿಸ್ಥಿತಿನಲ್ಲಿ ಇವತ್ತಿನ ಸಂಕಷ್ಟದಲ್ಲಿದ್ದಾರೆ ಅವ್ರು ಕೊಡಲಿಕ್ಕೆ ಇಷ್ಟಪಡ್ತೀನಿ. ಸೊ ಈಗಾಗಲೇ ಸುಮಾರು 2 ದಿನಗಳಿಂದನೂ ನಾವೇನು ಕಾರ್ಯಕರ್ತರೆಲ್ಲ ಸೇರಿ ಪಾಪ ಎಲ್ಲರೂ ಸೇರಿ ಇವತ್ತು ಈ ಒಂದು ವಸ್ತುಗಳನ್ನ ಖರೀದಿ ಮಾಡಿದ್ದಾರೆ. ಈ ಒಂದು ವಸ್ತುಗಳನ್ನ ನಾನು ಮುಟ್ಟಿಸಲಿಕ್ಕೆ ಪ್ರಯತ್ನ ಪಡ್ತೀನಿ ಅಷ್ಟೇ. ಇದೊಂದು ಪ್ರವಾಹ ಭೀಕರ ಕುಂಭದ್ರೋಣ ಮಳೆ ಅಂತ ಹೇಳ್ಬೋದು. ಕೇವಲ ಉತ್ತರ ಕರ್ನಾಟಕ ಅಷ್ಟೇ ಅಲ್ಲ, ರಾಜ್ಯಾದ್ಯಂತ ಆಗಿದೆ. ನಿಜ. ಇದನ್ನು ರಾಷ್ಟ್ರೀಯ ವಿಪತ್ತು ಅಂತ ಘೋಷಣೆ ಮಾಡಬೇಕಂತ ಆಗ್ರಹ ಮಾಡಿದ್ದಾರೆ. ಅಲ್ಲ, ಖಂಡಿತವಾಗ್ಲೂ ಎಸ್, ಖಂಡಿತವಾಗ್ಲೂ ಇವತ್ತು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಹೆಚ್ಚಿನ ಗಮನ ಕೊಡಬೇಕು ಅಂತ ನಾವೆಲ್ಲ ಒತ್ತಾಯಿಸ್ತೀವಿ. ಜಿಲ್ಲಾಧ್ಯಕ್ಷ ಸರ್, ವಾರ್ಡ್ ವೈಸ್ ಹೋಗ್ತೀವಲ್ಲ, ಯಾವ ಬಂದೀವಲ್ಲ ಮದರ ಲೀಡರ್ ಬಂದಾರ. ಸ್ಟೇಟ್ ಯುವಜನತದಳ ಅಧ್ಯಕ್ಷರ ನೇತೃತ್ವದಲ್ಲಿ ಪ್ರಯಾಣ ಮಾಡ್ತಾ ಇದ್ದೇವೆ. ಮತ್ತೆ ಪ್ಲಾನ್ ನಿಮ್ಮ ನೇತೃತ್ವದಲ್ಲಿ ಈಗ ಕೇಳ್ಬಿಡು, ಒಂದೇ ನಿಮಿಷ.